ಯಾಕೆ ಅಕ್ಷತಾ ಏನಾಯ್ತು? ಯಾಕೆ ಅಳ್ಕೊಂಡು ಕೂತಿದ್ದೀಯಾ? ಅಯ್ಯೋ ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ. ಅಳ್ತಾ ಇಲ್ಲ ಅತ್ತೆ, ಸುಮ್ಮನೆ ಕೂತಿದ್ದೆ ಅಷ್ಟೇ. ಅಳ್ದೆ ಸುಮ್ಮನೆ ಕಣ್ಣೀರು ಸುರಿದೋಯ್ತಾ ಇದೆಯಾ? ಯಾಕೆ ಅಕ್ಷತಾ ಏನಾಯ್ತು ಹೇಳೆ? ಏನು ಇಲ್ಲ ಅದಕ್ಕೆ, ನಾನು ಅಳ್ತಾ ಇಲ್ಲ, ಸುಮ್ಮನೆ ಕೂತಿದ್ದೆ ಅಷ್ಟೇ. ನೀನು ಹೇಳ್ದಿದ್ರು ನಿನ್ನ ಕಣ್ಣೀರೇ ಹೇಳ್ತಾ ಇದೆ ನೀನು ಅಳ್ತೀಯ ಅಂತ. ಏನು ಕೇಳ್ತಿಲ್ಲ ನೀನು? ಏನಾಯ್ತು ಏನಾಯ್ತು ಹೇಳು. ಆ ಥರ ಏನು ಇಲ್ಲ ಅದಕ್ಕೆ, ನಾನೇನು ಅಳಿಲ್ಲ. ನಾನೇನು ಕಳನ ಅಳ್ತಾ ಇಲ್ಲ ಅದಕ್ಕೆ. ಅಯ್ಯೋ ನನ್ಗೆ ಗೊತ್ತು, ನಮ್ಮ ಮನೆ ಹಾಳಿ ಅತ್ತೆ ನೀನು ಏನೋ ಅಂದಿರ್ತಾರೆ, ನೀನು ಅಳ್ತಾ ಇರ್ತೀಯಕ್ಕಂತೆ. ಏನಾಯ್ತು ಹೇಳು. ಇಲ್ಲ ಅದಕ್ಕೆ ಚಿಕ್ಕಮ್ಮ ಏನು ಹೇಳ, ನಾನೇನು ಕಳನ ಸುಮ್ಮನೆ ಕೂತಿದ್ದೆ ಅಷ್ಟೇ. ಓ ನೀನು ನನ್ನ ಹತ್ರ ಹಂಗಾರೆ ಸುಳ್ಳು ಹೇಳ್ತೀಯಲ್ವಾ? ಹೇಳು ಹೇಳು, ನಾವು ಎಷ್ಟು ಪ್ರೀತಿ ತೋರಿಸಿದ್ರೆ ಏನು ಪ್ರಯೋಜನ? ನೀನು ನನ್ನ ಹತ್ರ ಸುಳ್ಳು ಹೇಳೋದಂತ ಬಿಡಲ್ಲ. ಅದು ಹಂಗಲ್ಲ ಅದಕ್ಕೆ, ಹಂಗೂ ಅಲ್ಲ ಹಿಂಗೂ ಅಲ್ಲ. ಏನಾಯ್ತು ಹೇಳು. ಏನಿಲ್ಲ ಅದಕ್ಕೆ, ನಾನು 2 ವರ್ಷ ಮದುವೆ ಆಗಲ್ಲ ಅದಕ್ಕೆ. ನನ್ನ ಅನಿತನ ಮದುವೆ ಆದಮೇಲೆ ಆಮೇಲೆ ನೋಡೋಕ್ಕಾಗುತ್ತೆ ಬಿಡಿ ಅದಕ್ಕೆ. ಅದಕ್ಕೆ ಮದುವೆನೇ ಆಗಲ್ಲ ಅದಕ್ಕೆ. ಓಹೋ ನನ್ನ ಅತ್ತೆ ಬಂದೆಲೆ ಹುಳಿ ಹಿಂಡವಳೆ, ಅದಕ್ಕೆ ಹೇಳ್ತಾ ಕೂದಿಯಾ? ನಾನು ಅನ್ಕೊಂಡೆ ಸುಮ್ಮನೆ ಏನು ಕಳ್ತಾವಳಿ ಅಂತ. ಹುಳಿ ಹಿಂಡೆ ಬಿಟ್ಟವಳು ನಮ್ಮ ಅತ್ತೆ. ಅಯ್ಯೋ ಇಲ್ಲ ಅದಕ್ಕೆ, ಚಿಕ್ಕಮ್ಮ ಏನು ಅಂದಿಲ್ಲ ಅದಕ್ಕೆ. ಚಿಕ್ಕಮ್ಮ ಏನು ಅನ್ಬೇಡಿ ಅದಕ್ಕೆ. ನೀನು ಇಷ್ಟೊಂದು ಓವರ್ ಆಕ್ಟಿಂಗ್ ಆಡ್ಬೇಡ ನೀನು. ನಿಮ್ಮ ಚಿಕ್ಕಮ್ಮಂಗೆ ನೀನು ಎಷ್ಟು ಒಳ್ಳೇದು ಮಾಡಿದ್ರು ನೀನು ಬಿಡಲ್ಲ ಅವರು. ಏನಕ್ಕೆ ಹಂಗೆ ಸುಮ್ಮನೆ ವಹಿಸ್ಕೊಂಬತ್ತೀಯ? ಅವ್ರು ಬೈದಿರ್ತಾರೆ, ನನಗೆ ಗೊತ್ತು. ಅವ್ರು ಬೈದಿರ್ತಾರೆ, ಅದಕ್ಕೆ ಕುತ್ಕೊಂಡು ಅಳ್ತಾ ಇದೆಯಾ? ನೋಡು, ನಾವು ಎಷ್ಟು ಪ್ರೀತಿ ತೋರಿಸಿದ್ರೆ ಏನು ಪ್ರಯೋಜನ? ನೀನು ನನ್ನ ಹತ್ರನೂ ಸಲ್ತಾ ಇದೆಯಾ ಅಲ್ವಾ ಅಕ್ಷತಾ? ಅಯ್ಯೋ ಇಲ್ಲ ಅದಕ್ಕೆ, ನಾನು ಹೇಳ್ತಿದ್ದೀನಿ ಅದಕ್ಕೆ, ನಿಜ ಹೇಳ್ತಿದ್ದೀನಿ ಅದಕ್ಕೆ. ನಾನು ಇನ್ನು 2 ವರ್ಷ ಮದುವೆನೇ ಆಗಲ್ಲ ಅದಕ್ಕೆ. ನಾನು ನಿನ್ನ ಜೊತೆ ಸುಮ್ಮನೆ ಇದ್ಬಿಡ್ತದಕ್ಕೆ. ಅಯ್ಯೋ ಆ ಥರ ಏನೈತೆ ಇವಾಗ? ನನ್ನ ಮದುವೆ ಮಾಡೋದೇ ಬಿಡು, ನನಗೆ ಗೊತ್ತು ಬಿಡು. ನೀನೇನಕ್ಕೆ ತೆಗಿತಾರೆ ಹಚ್ಕೊಂಡಿದ್ದೀಯ ಇವಾಗ? ಅಲ್ಲ ಅದಕ್ಕೆ, ನಾನು ಮದುವೆ ಆಗಲ್ಲ ಅದಕ್ಕೆ ಇವಾಗ. ಮದುವೆ ನಾನು ಆಗೋದೇ ಇಲ್ಲ ಅದಕ್ಕೆ. ಆಯ್ತು ಬಿಡು, ಆಗ್ಬೇಡ. ಇವಾಗ ಯಾರು ನೀನು ಮದುವೆ ಅಂತಿರೋದು? ಮದುವೆ ಬಗ್ಗೆ ಯಾರ ಜೊತೆನೂ ಮಾತಾಡೇ ಇಲ್ವಲ್ಲ. ನೀನೇನಕ್ಕೆ ಮದುವೆ ಆಗಲ್ಲ ಅಂತ ಇದೆಯಾ? ಮತ್ತೆ ಚಿಕ್ಕಮ್ಮ ಹೇಳ್ತು ನೀವು ಮದುವೆ ಮಾಡ್ತೀನಿ ಅಂತ ಆಟ ಮಾಡಿದ್ದೀರಂತೆ. ಓಹ್ ನೀನು ಬಾಯಿ ಬಿಡಲ್ಲ ಅಂದ್ರೆ ನಾನು ಬಾಯಿ ಬಿಡಿಸ್ಕೊಳ್ಳೋದು ಬಿಡ್ತೀನಾ? ಗೊತ್ತಿಲ್ವಾ ನಮ್ಮ ಅತ್ತೆ ಹುಳಿ ಹಿಂಡಿರ್ತಾಳೆ ಅಂತ? ಮದುವೆ ಆಗಲ್ಲ ಅಂತ. ಓ ನನಗೆ ಗೊತ್ತಿಲ್ಲದೆ ನೋಡು ನೀನು ಯಾವ ಥರ ಆಡ್ತಾ. ಅಯ್ಯೋ ಇಲ್ಲ ಅದಕ್ಕೆ, ಸುಮ್ಮನೆ ಹಿಂಗಂದೆ ಅದಕ್ಕೆ. ಸುಮ್ಮನೆ ಇರೋ ಅಕ್ಷರ, ಇನ್ನು ಸುಳ್ಳೆಲ್ಲ ಟ್ರೈ ಮಾಡಬೇಡ ನೀನು. ನನಗೆ ಗೊತ್ತು, ಅವ್ರು ಬಂದು ಏನಾರು ಅಂದಿರ್ತಾರೆ, ಅದಕ್ಕೆ ಹೇಳ್ತಾ ಕೂತಿರ್ತೀಯ. ಸುಮ್ಮನೆ ಏನು ಕಳ್ತೀಯ ನೀನು? ನನಗೆ ಗೊತ್ತಿಲ್ವಾ ನೀನು ಯಾಕೆ ಕಳ್ತೀಯ, ಯಾಕೆ ಬಿಡ್ತೀಯ ಅಂತ? ಅವ್ರು ಬಂದ್ಬಿಟ್ಟು ನಿನ್ನ ಬೈದ್ರು ಅಲ್ವಾ, ಈ ಥರ ಹೋಗಿ ಹೇಳು ಅದಕ್ಕೆ ಅಂತ ಹೇಳಿರ್ತಾರೆ. ಬಂದಿರ್ತೀಯ ನೀನು ಹೊತ್ಕೊಂಡು. ಇಲ್ಲ ಅದಕ್ಕೆ ಚಿಕ್ಕಮ್ಮ ಆ ಥರ ಏನು ಹೇಳಿಲ್ಲ ಅದಕ್ಕೆ. ನನಗೆ ಗೊತ್ತು, ಮುಚ್ಚು ಬಾಯಿ ಅಕ್ಷತಾ. ಸುಮ್ಮನೆ ಸುಳ್ಳು ಮೇಲೆ ಸುಳ್ಳು ಹೇಳ್ಬೇಡ ನೀನು. ಇನ್ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದೀವಿ ನಾವು. ನೀನು ಇವಾಗ ಹೇಳಿಲ್ಲ ಚಿಕ್ಕಮ್ಮ ಹೇಳಿದ್ರು ಅಂತ. ಅಯ್ಯೋ ಇಲ್ಲ ಅದಕ್ಕೆ, ಚಿಕ್ಕಮ್ಮ ಅಂತ ಹೇಳಿಲ್ಲ ನನ್ನ ಹತ್ರ. ನಾನು ಮದುವೆ ಆಗಲ್ಲ ಅದಕ್ಕೆ. ನೀವೇನಾದ್ರೂ ಅನ್ಕೊಳ್ಳಿ, ನಾನು ಮದುವೆ ಆಗಲ್ಲ. ಅಯ್ಯೋ ಬೇಡ ಬಿಡು ಅಕ್ಷತಾ, ನನಗೇನು ನಿನ್ನ ಮದುವೆ ಆಗದಿದ್ರೆ ಮದುವೆ ಮಾಡ್ತೀನಿ ಅಂತ ನಾನೇನು ಹೇಳಿಲ್ವಲ್ಲ. ಬಿಡು ಆಯಿತು. ನೀನು ಎಷ್ಟು ಹೇಳಿದ್ರು ಅಷ್ಟೇ, ಎದುರುಕೊಳ್ಳೋದು ಬಿಡಲ್ಲ ನೀನು. ಏನು ಮಾಡೋಕ್ಕಾಗುತ್ತೆ? ಬೇಡ ಬಿಡು, ಅವರೇ ಮಾಡ್ಕೊಳ್ಳಿ ಬಿಡು. ನಾನು ಅದ್ರ ಆಟ ಕಟ್ಬಿಟ್ಟು ನಿನ್ನ ಪರವಾಗಿ ಆಟ ಕಟ್ಟಿ ನಾನು ಸೋಲ್ತೀನಿ, ನನಗೆ ಗೊತ್ತು. ನಿನಗೆ ನಾನು ಅವ್ರ ಕಣ್ಣು ಮುಂದೆ ಸೋಲೋದ ನೀನು ನೋಡಬೇಕು. ಹೆಂಗೆ ಆಡ್ತೀಯ ಅಲ್ವಾ? ನಾನು ಸೋಲ್ಬೇಕಲ್ವಾ ಅವ್ರ ಮುಂದೆ ನಾನು? ಅಯ್ಯೋ ಅದಕ್ಕೆ, ಅದು ಹಂಗಲ್ಲ ಅದಕ್ಕೆ. ಹಂಗೂ ಅಲ್ಲ ಹಿಂಗೂ ಅಲ್ಲ ಅಕ್ಷತಾ, ನನಗೆ ಗೊತ್ತು. ನಾನು ಸೋಲೋದ ಮುಂದೆ ನಾನು ಸೋಲೋದ ನೀನು ನೋಡಬೇಕು. ಅದಕ್ಕೆ ಹೆಂಗೆ ಆಡ್ತಿದೀಯ ಅಲ್ವಾ ನೀನು? ಅಯ್ಯೋ ಅದಕ್ಕೆ ಹಂಗಲ್ಲ ಅದಕ್ಕೆ. ಹಂಗೂ ಅಲ್ಲ ಹಿಂಗೂ ಅಲ್ಲ, ನನಗೆ ಗೊತ್ತು ಅಕ್ಷತಾ. ಸುಮ್ಮನೆ ಇರು ಅಕ್ಷತಾ. ಇನ್ನು ಸುಳ್ಳು ಹೇಳಕ್ಕೆ ಟ್ರೈ ಮಾಡಬೇಡ ನೀನು. ನನಗೆ ಗೊತ್ತಾಗಲ್ಲವ. ಹಂಗ ನಾನು ಸ್ವಲ್ಪ ಹೆಡ್ಡಿ ಅನ್ಕೊಬಿಟ್ಟಿದ್ಯಾ? ನಾನೇನು ಅಷ್ಟೇನು ಹೆಡ್ಡಿ ಅಲ್ಲ. ಹೆಡ್ಡಿ ಇರ್ಬೋದು, ಆದರೆ ಅಷ್ಟು ಹೆಡ್ಡಿ ಅಲ್ಲ. ಅಯ್ಯೋ ಅದಕ್ಕೆ, ಇವಾಗ ಏನು ನಿನ್ನ ಅದಕ್ಕೆ ಮೇಲೆ ನಿನಗೆ ನಂಬಿಕೆ ಇದೆಯಾ ಇಲ್ವಾ? ಇದೆ ಅದಕ್ಕೆ, ನಂಬಿಕೆ ಇದೆ ಅಂದಮೇಲೆ ಒಪ್ಕೊ. ನಾನು ಮದುವೆ ಮಾಡ್ತೀನಿ, ಮದುವೆ ಆಯ್ತೀನಿ, ಒಪ್ಕೊ. ಸುಮ್ಮನೆ ಏನಕ್ಕೆ ನಿಮ್ಮ ಚಿಕ್ಕಮ್ಮ ಹೇಳಿದ್ರು ಅಂತ ಬಂದಿದೆಯಲ್ಲ ಹೇಳಕ್ಕೆ. ಅದಕ್ಕೆ ಮದುವೆ ಆಗಲ್ಲ ಅದಕ್ಕೆ. ನಾನು ಯಾಕಾಗಲ್ಲ ಅಕ್ಷತಾ? ಯಾಕಾಗಲ್ಲ ಹೇಳು ನೀನು? ಯಾಕೆ ಮದುವೆ ಅಂತಿದ್ಯಾ? ಹೇಳು, ರೀಸನ್ ಇರುತ್ತಲ್ವ ಒಂದು, ಏನಕ್ಕೆ ಅಂತ ಹೇಳು. ಹಂಗಲ್ಲ ಅದಕ್ಕೆ, ನಾನು ಆಗಲ್ಲ ಅದಕ್ಕೆ. ಬಿಡು, ನನ್ನ ನಂಬಿಕೆ ಇಲ್ಲ ಅಲ್ವಾ ನಿನಗೆ? ನಂಬಿಕೆ ಇಲ್ಲ ನನಗೆ. ಆಯ್ತು ಬಿಟ್ಬಿಡು ನನ್ನ. ನಾನು ಹೇಳೋದು ಮತ್ತೆ ಕೇಳು ಅಕ್ಷತಾ. ನಿನ್ನ ಜೀವನ ಚೆನ್ನಾಗಿರುತ್ತೆ. ಅವ್ರ ಇವ್ರಿಗೆ ಎದ್ರುಕೊಂಡು ಜೀವನ ಹಾಳು ಮಾಡ್ಕೋಬೇಡ ಅಕ್ಷತಾ. ಅರ್ಥ ಮಾಡ್ಕೋ. ಇಷ್ಟು ವರ್ಷ ನೀನು ಕಷ್ಟಪಟ್ಟು ಸಾಕು. ಮುನ್ನಾದ್ರೂ ನೀನು ಚೆನ್ನಾಗಿರ್ಬೇಕು, ನಿನ್ನ ಜೀವನ ಚೆನ್ನಾಗಿರ್ಬೇಕು ಅಂತ ಒದ್ದಾಡ್ತಾನೆ. ಅದಕ್ಕೆ ಅದು ನಂಗೆ ಗೊತ್ತು. ಆದರೆ ಏನು ಇಲ್ಲ ಅಕ್ಷತಾ. ನಾನು ನಿನ್ನ ಮದುವೆ ಮಾಡ್ತಿದ್ದೀನಿ, ಇಟ್ಕೋತೀಯ ಅಷ್ಟೇ. ಇನ್ನೇನು ಮುಂದೆ 2 ಮಾತಿಲ್ಲ. ಚಿಕ್ಕಮ್ಮ ಏನಾದರೂ ಅಂದರೆ ಬೈತಾ ಇರ್ತು ಮೊದಲೇ. ಅಯ್ಯೋ ಅವ್ರದ್ದಿದ್ದೆ, ಬೈದ್ರೆ ಬೈಕೋತಾರೆ ಬಿಡು. ನೀನು ಯಾಕೆ ತಲೆ ಕೆಡ್ಸ್ಕೊಯ? ಬೈದ್ರೆ ಬೈಕೋತಾರೆ, ನಾನು ಇದೀನಲ್ವಾ, ಬಿಡು, ತಲೆ ಕೆಡ್ಸ್ಕೊಬೇಡ. ಅಲ್ಲ ಮದುವೆ ಇವಾಗ ಅವಶ್ಯಕತೆ ಇರಲಿಲ್ಲ ಅಂತ. ಅಯ್ಯೋ ನಿಂಗೇನು ಅವಶ್ಯಕತೆ ಇಲ್ಲ ಬಿಡು. ನಿನ್ನ ತಂಗಿ ಮದುವೆ ಬಿಟ್ಟು ಮಕ್ಕಳು ಇಕ್ಕಳು ಅಂತ ಮಾಡ್ಕೊಂಡು ಗಂಡ ಅಂತ ಚೆನ್ನಾಗಿರ್ತಾಳೆ. ನೀನು ಇಲ್ಲೇ ತೆಗಿಪೆ ಬಾಚ್ಕೊಂಡು ನಿಮ್ಮ ಚಿಕ್ಕಮ್ಮ ಸೇವೆ ಮಾಡ್ಕೊಂಡು ಇರುವಂತೆ ಆಯಿತು. ನಾವೇನು ಮಾಡೋಕ್ಕಾಗುತ್ತೆ? ಎಷ್ಟು ಹೇಳಿದ್ರು ಕೇಳಂದ್ರೆ. ಇವಾಗ ಏನು ಅಕ್ಷತಾ, ಮದುವೆ ಆಯ್ತೀಯೋ ಇಲ್ವೋ ಹೇಳು ಅಕ್ಷತಾ. ನಾನು ಜಾಸ್ತಿ ಮಾತಾಡ್ಬೇಡ. ನಾನು ನಿನ್ನಿಂದ ಸೋಲಕ್ಕೆ ನನಗೆ ಇಷ್ಟ ಇಲ್ಲ. ನೀನು ನನ್ನ ಮತ್ತೆ ಸೋಲ್ಬೇಕು ಅಂದರೆ ಬಿಡು, ಆಯಿತು, ಹಾಗೇ ಬಿಡುವೆ. ಅದು ಹಂಗಲ್ಲ ಅದಕ್ಕೆ ಅಕ್ಷತಾ. ನನಗೆ ಸಿಟ್ಟು ಬರ್ಸ್ಬೇಡ ಮತ್ತೆ. ಹಂಗಲ್ಲ ಪಂಗಲ್ಲ ಇದು ಅಂತ ಅನ್ಬೇಡ ಅಷ್ಟೇ. ಇವಾಗ ಏನು ಮದುವೆ ಮಾಡ್ತಿದ್ದೀನಿ ನಾನು ನಿನ್ನ. ಮದುವೆ ಆಯ್ತೀಯೋ ಇವು ಅಷ್ಟೇ. 2 ಮಾತಾಡಲಿ, ಒಂದೇ ಮಾತು ಬೇಕು. ಇನ್ನು ಹೇಳು ಅಕ್ಷತಾ, ಹೇಳು. ಯಾಕೆ ಸುಮ್ಮನೆ ಇದೆಯಾ? ಹೇಳು. ಸರಿ
ಬರ್ಬೇಕು ದಾರಿಗೆ ನೋಡು. ಮದುವೆ ಆಗಿ ನಾನು ಮದುವೆ ಮಾಡ್ತೀನಿ, ನಿನ್ನ ಲೈಫ್ ಚೆನ್ನಾಗಿರುತ್ತೆ, ಸ್ವಲ್ಪ ತಲೆ ಕೆಡಿಸ್ಕೋಬೇಡ. ಇವ್ರ ಮಾತು ಕೇಳ್ಕೊಂಡು ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಅಕ್ಷತಾ, ದಯವಿಟ್ಟು ನಾನು ಹೇಳ್ದಂಗೆ ಮಾಡು. ಇನ್ನೇನು ಎಕ್ಸ್ಟ್ರಾ ಮಾಡೋಕೋಬೇಡ ನೀನು, ನಿನ್ನ ಲೈಫ್ ಚೆನ್ನಾಗಿರುತ್ತೆ ಅಷ್ಟೇ. ಬಿಡು, ತಲೆ ಕೆಡಿಸ್ಕೋಬೇಡ, ಹೋಗು ಕೇಳಿದ್ರೆ ಮಾಡು. ಅದಕ್ಕೆ ನೋಡಿದ್ರೆ ಹಿಂಗೆ ಅಂತ ಇದ್ದಾರೆ. ಚಿಕ್ಕಮ್ಮ ಎಲ್ಲಿ ಬೈತಾನೆ ಗೊತ್ತಿಲ್ಲ. ನಾನು ಎಷ್ಟು ಹೇಳಿದ್ರು ಅದಕ್ಕೆ ಕೇಳೋದೇ ಇಲ್ವಲ್ಲ. ಚಿಕ್ಕಮ್ಮ ಇವಾಗ ನನ್ನ ಬಾಯಿ ಬಂದಂಗೆ ಬೈತಾರೆ. ಇವಾಗ ಬೈಸ್ಕೋಬೇಕು. ಇವಾಗ ನನಗೇನು ಇವಾಗ ಮದುವೆ ಅವಶ್ಯಕತೆ ಇರಲಿಲ್ಲ, ಸುಮ್ಮನೆ ಅದಕ್ಕೆ ಹಿಂಗೆ ಆಡ್ತಾ ಇದ್ದಾರೆ. ಖಂಡಿತ ಮದುವೆ ಮಾಡಿದರೆ ಒಳ್ಳೇದಿತ್ತು.